ತಂಗಿ ಬಾನಾ ಈಗ ಬಂದೇನು ಅಂದ ಹಾಗೆ ಇದೇನು ನನ್ನ ಕೈಯಲ್ಲಿ ಚೀಲ ಬಂದಿಲ್ಲ ಅಕ್ಕ ಸೀರೆಗಳಿವೆ ಚೀಲದಲ್ಲಿ. ಹೌದಮ್ಮ, ನಾಳೆ ನಾಗರ ಪಂಚಮಿ ಅಲ್ಲವೇ? ಅದಕ್ಕಾಗಿ ಇಬ್ಬರಿಗೂ ತಲಾ ಒಂದೊಂದು ಸೀರೆ ತಂದಿದ್ದೇನೆ. ಯಾಕಂದ್ರೆ ಇದು ಹೆಣ್ಣು ಮಕ್ಕಳ ಹಬ್ಬವಲ್ಲವೇ? ನಾಗರ ಪಂಚಮಿ ಅಂದ್ರೆ ನಾಡಿಗೆ ದೊಡ್ಡದು ಅಂತ ಹೆಸರಿದೆ. ಯಾಕಮ್ಮ ಶಾಂತ, ಇದೇಕೆ ನಿನ್ನ ಕಣ್ಣಲ್ಲಿ ನೀರು? ಈ ತವರಿನ ಸೀರೆ ನಿನ್ಗೆ ಇಷ್ಟವಿಲ್ಲೇನಮ್ಮ? ಯಾಕೆ ಈ ನಿನ್ನ ಕಣ್ಣಲ್ಲಿ ನೀರು? ಹಾಗೆಲ್ಲ ಅಂಬಾರ್ದಪ್ಪ, ಇದು ಸಂತೋಷದ ಕಣ್ಣೀರು. ಇಲ್ಲಮ್ಮ, ಹಿಂದಾದ ನಿನ್ನ ಹೆತ್ತವರ ಘಟನೆ ನೋಡಿ ನಿನ್ನ ಮರ್ತಿಲ್ಲವಂತೆ ಕಾಣುತ್ತದೆ ತಂಗಿ. ಆ ಮಾತಾಪಿತರ ಮೃತ್ಯುವನ್ನು ನೆನಪಿಸಿಕೊಂಡು ಶತ್ರುನಿದರು ನೀ ಸಣ್ಣವಳಾಗಬೇಡಮ್ಮ. ಯಾಕೆ ನಾನಿಲ್ಲವೇ ನಿನ್ನ ಕರೆ ಅನ್ನ? ನಾನಿಲ್ಲ ಅಂತ ಎಲ್ಲಿ ಹೇಳಿರ್ವಿ ಅನ್ನ? ನೀನು ನನ್ನ ತವರಿನ ಸಿರಿ ಅನ್ನ, ನನ್ನ ತವರಿನ ಸಿರಿ, ನನ್ನ ವಿಶ್ವಾಸಕ್ಕನ್ನ ದೇವರು ನೀನು. ನೀನೇನ ನನ್ನ ಬನ್ನಿಸಿದರೂ ಆ ನಿನ್ನ ದೇವರಾದ ನಿನ್ನ ತಂದೆಯವ್ರನ್ನ ಯಾವ ಜನ್ಮದಲ್ಲೂ ತೀರಿಸಲಾಗುವುದಿಲ್ಲ ತಂಗಿ. ತಮ್ಮ ಹೆತ್ತ ಮಗನಂತೆ ನನ್ನನ್ನು ಉಣಿಸಿ ತಿನಿಸಿ ಓದಿಸಿ 10 ಎಕರೆ ಜಮೀನುಗಳನ್ನು ನನಗೊಪ್ಪಿಸಿ ಮರೆಯಲಾಗದ ಮಾಣಿಕ್ಯ ನಿನ್ನನ್ನು ನನ್ನ ತಂಗಿಯನಾಗಿ ಕಾಣಿಕೆ ಕೊಟ್ಟು ಹೋದನಲ್ಲ ಆ ನನ್ನ ದೇವರು, ಅವನನ್ನು ನಾ ಹೇಗೆ ಮರೆಯಲ್ಲಮ್ಮ? ಎಲ್ಲಿ ನನ್ನ ಕಣ್ತುಂಬ ನೋಡಿ ನೀವಿಬ್ಬರನ್ನು ಗೊತ್ತ ನನಗೆ ಕೂಡಿಯಾಡಿ ಅಣ್ಣ ತಂಗಿಯರ ಗೀತೆಯನ್ನು. ಆಯ್ತು ನನ್ನ ಮುದ್ದಿನ ಅನ್ನ. ಜನ್ಮಗಳ ಅನುಬಂಧ ಅಣ್ಣ ತಂಗಿಯರಲ್ಲಿ ಬಂದ ಜನ್ಮ ಜನ್ಮಗಳ ಅನುಬಂಧ ಜೀವಕ್ಕೆ ಕರುಳೋಟಿ ಹಕ್ಕನೆರಡು ನಾವಾಗಲೆಂದು ಹರಸುತ್ತೀರಿ ಈ ರಕ್ಷಾ ಬಂಧನ. ಬಂದ ಶುಭ ದಿನವೇ ಈ ರಾಗಿ ಹಬ್ಬ ಬಂದಿತ್ತು, ಸೋದರಿಗೆ ಎಂದು ಬರಬೇಕು ಈ ರಾಗಿ ಸಾಕ್ಷಿ ಹೇಳಿತ್ತು. ತಂಗಿಯೇ ಹುಟ್ಟಿದಾಕ್ಷಣ ಅಣ್ಣನ ಪದವಿ ಹುಟ್ಟಿತು, ತಂಗಿಯೇ ಹುಟ್ಟಿದಾಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ದರೆ ಏರಿತ್ತು, ನೀನು ಅಣ್ಣ ಅನ್ನೋ ದಿನಕ್ಕೆ ಹೋಗಾರ ನನ್ನ ಇವೆಲ್ಲ ನಿನಗಾಗಿ ತಾನೆ ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ ಜೀವಕ್ಕೆ ಕರುಳೋನೆ ಹಕ್ಕನೆರಳು ನಾವಾಗಲೆಂದು ಹರಸುತ್ತೀರಿ ಸಂತೋಷ ಗೊತ್ತಿದೆ ಗೊತ್ತೇನಮ್ಮ? ಯಾಕಣ್ಣ? ಅಣ್ಣ, ಇದೇ ಸಂತೋಷದಲ್ಲಿ ನಿನಗೆ ಒಂದು ಮಾತು ಹೇಳ್ಬೇಕಣ್ಣ. ಒಂದೇಕಮ್ಮ, 1000 ಮಾತು ಕೇಳೋದಕ್ಕೆ ನಾ ತಪ್ಪೋದಿಲ್ಲ. ಇಲ್ಲಿ ನಿಂತಿದ್ದಾಳಲ್ಲ ಇವಳು, ಈ ತುಂಟಿನ ನನ್ನ ಮೈದುನ ಬಲರಾಮನಿಗೆ ಕೊಟ್ಟು ಮದ್ವೆ ಮಾಡ್ಬೇಕಂತ ನಾವು ನಿರ್ಧಾರ ಮಾಡಿದ್ದೇವೆ. ಅದಕ್ಕೇನಂತೆ ತಂಗಿ, ನಿನ್ನ ಮಾತೇ ನನ್ನ ನಿರ್ಧಾರವಂತೆ ತಿಳಿ.
ಏನಮ್ಮ ಅಣ್ಣ ತಂಗಿಯರ ಮಾತು? ನೀವು ಅಕ್ಕನ ಜೊತೆ ಮಾತನಾಡಿದ ವಿಷಯನೇ ನಡೆದಿದೆ ಮಾವ. ಏನಮ್ಮ ನಿಮ್ಮಣ್ಣ ಆಗಲೇ ಒಪ್ಪಿಗೆ ಕೊಟ್ಟು ಬಿಟ್ಟನೇನು? ನಿಮ್ಮೆಲ್ಲರ ಮಾತು ನುಡಿದಂತೆ ಮಾಮ. ಹಾಗಾದರೆ ನಮ್ಮೆಲ್ಲರ ಸಮಕ್ಷಮ ಮುಂದೆ ತಾಳಿ ಕಟ್ಟಿಸಿ ನಂತರ ಹಾರ ಹಾಕಿಸಿ ಬಿಡೋಣ. ಈ ನಮ್ಮ ಮನೆ ದೇವರ ಮುಂದೆ ಇವರ ಮದುವೆ ಮಾಡಿ ಮುಗಿಸಿ ಬಿಡೋಣ. ಏನೋ ಒಪ್ಪಿಗೆ ಆಯ್ತಿರ್ಲಪ್ಪ. ಒಪ್ಪಿಗೆ ಇದೆ ಅತ್ತೆಮ್ಮ. ಗೊತ್ತಾಯ್ತು. ನಾ ಮಾಡ್ಲಿಲ್ಲ ನೀವು ಮಾಡ್ಕೋತೀರಿ, ಗೊತ್ತಾಯ್ತು ನನಗೆ. ನೋಡಲ್ಲಿ ಹಾ ಶಾಂತ, ಆ ತಾಳಿ ಅವ್ರ ಕೈಯಲ್ಲಿ ಕೊಡು, ಕಟ್ಟಲಿ, ನಂತರ ಹಾರ ಹಾಕಿಸಿ ಬಿಡೋಣ. ಮಂಗಲಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬೈರಾಗಿ ನೀನು ಮೊದ್ಲ ಭಾಳ ಉಡಾಳದಿ. ಅದು ನನ್ನ ಮೈದ ಮೂಕ್ ಬಸವನಾಗೈತಿ. ನೋಡಿ ಹೆಂಗ್ ನಾಚ್ಕೋತೈತಿ. ಈಗ ಹೊಡಿತೀಯ? ಹುಷಾರಿವ ನನ್ನ ಮೈದ ಆಶೀರ್ವಾದ ತಗೋ. ಹೇಳಿರಿ ನೀವು ಕೈ ಹಿಡಿದ ಈ ಶುಭಗಳಿಗೆ ನಿಮ್ಮ ಬಾಳು ಬಳ್ಳಿ ಹಬ್ಬಿ ಈ ದೇಶಕ್ಕೆ ಅಂದರವಾಗಲಿ. ನಮ್ಮೆಲ್ಲರ ದೈವ ಶಾಂತನವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಹುಲಿಗೆ ಹಸಿದ ಹೆಬ್ಬುಲಿಯಾಗಿ ಛಲದಿಂದ ಬದುಕುತ್ತಿರುವ ಈ ನಿಮ್ಮ ಕೀರ್ತಿ ಬಾ ನೆತ್ತರಿಗೆ ಹಾರಲಿ. ನ್ಯಾಯದಿಂದ ಬದುಕುತ್ತಿರುವ ಈ ನಿಮ್ಮ ಶಕ್ತಿ ಹನುಮ ಶಕ್ತಿ ಆಗಲಿ. ವಾ ಅತ್ತಿಗೆ ಮಾತು ಇವತ್ತೇ ಇವರಿಗೆ ಪವಿತ್ರ ಮುತ್ತಿನ ಹಾರವಾಯ್ತು. ಬನ್ನಿರಪ್ಪ, ಈ ಸಂತೋಷಕ್ಕೆ ಎಲ್ಲರೂ ಕೂಡಿ ಹಾಡೋಣ ಬನ್ನಿರಿ. ಏ ಮೈದ್ನ, ನೀನ್ ಹಿಂಗ ಚಸ್ಮಾ ಹಾಕೊಂಡ್ರೆ ಎಲ್ಲಾ ಹುಡುಗಿಯರ ದೃಷ್ಟಿ ಬಿಡ್ತಾರ. ಮತ್ ತೆಗಿಯಪ್ಪ ನೀ ಅದನ್ನ. ತೆಗೆದ ಬಿಟ್ಟು ನೋಡ್ಯವ ನಾನು. ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ. ದೇವರು ಬಂದರು ನಾಚಲಬೇಕೆ ಸ್ವರ್ಗವನ ಈ ಸಂಸಾರ. ನಮ್ಮೊಳಗೆ ನಮ್ಮೆದೆಯೊಳಗೆ ಆ ಸಾವಿರ ಕನಸು ಇದೆ. ನಮ್ಮ ಅನ್ನ ಇವನು ನಮ್ಮ ದೇವರು. ಕೋಟಿ ಜನ್ಮ ಬಂದರು ಕೋಟಿ ಗೊಬ್ಬನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ. ದೇವರು ಬಂದರು ನಾಚಲಬೇಕು ಸ್ವರ್ಗವೇ ನಮ್ಮ ಈ ಸಂಸಾರ. ಕಾಲಡಿದ್ದರು ಬುದ್ಧನ ಮನಸೋರಮ್ಮ. ನನ್ನ ಕೈ ಸುತ್ತ ನಮ್ಮ ಅಮ್ಮನ ಕೈ ಸುತ್ತ ನಾವು ಮಕ್ಕಳ ಮನಸೋರು ಅದು ನನಗೂ ಗೊತ್ತು. ರೆಪ್ಪೆಗಳ ಕಾವಲಲ್ಲಿ ಕಣ್ಗಳಿಗೆ ಬೆಳಕು. ಅಣ್ಣನ ಈ ಕಾವಲಲ್ಲಿ ನಮಗಳಿಗೆ ಬದುಕು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು. ಕೋಟಿ ಜನ್ಮ ಬಂದರು ಕೋಟಿ ಗೊಬ್ಬನು. ಲಾಲಲ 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 ಲಾಲಲ. ಬನ್ನಿರಿ, ಒಳಗೆ ಹೋಗೋಣ. ನಡೀರಿ, ಊಟ ಮಾಡಕತ್ತೀರಿ. ಏ ಚೀಲ ಬರೇ ಚೀಲ ಚೀಲ್ತೀನಿ ನನಗೆ ಬಿಡ.
ಅವು ಎರಡೂ ಸೇರಿ ನಾ ಏನು ತಗೊಳಗಿಲ್ಲ, ನಿನಗೊಂದು ಕೊಡ್ತೀನಿ. ತಂಗಿ ತಂಗಿ ನನ್ನ ಮೈದನ ಹೆಸರು ಹೇಳವ. ಕೇಳವ, ನಮ್ಮ ತಮ್ಮಗಳು ಬಾಳೋ ತತ್ ಕೇಳಾಕತ್ಯಾವ. ಸ್ವಲ್ಪ ಕಿವಿ ಇಂಪಾಗ್ಲಿ ಕೇಳಿ. ನಮ್ಮ ತಂಗಿ ಹೆಸರು ಹೇಳು ಮಾವ. ಹೇಳಿ, ನಾನು ಹೇಳಲೇ ನೀನ ಹೇಳ. ನಮ್ಮ ಹಂಗ ಹೇಳೋದು ಅದಕ್ಕೆ ಏನು ಗೊತ್ತಾಗೇನು ಪಾಪಚ್ಚಿ. ಮಲ್ಲಿಗೆ ತಂಪು ಗುಲಾಬಿ ಕೆಂಪು, ಮಲ್ಲಿಗೆ ತಂಪು ಗುಲಾಬಿ ಕೆಂಪು, ನನ್ನವರು ನನಗಿಂತ ಕೆಂಪು ಬಲರಾಮ್ ಅಂತ. ವಿಚಾರ ಮಾಡತ್ತಿಲ್ಲ ಬಾರು ಐತಿವ, ನನ್ನ ಮೈದಿನ ಕೆಂಪು ಭಾಳ ಐತಿವ. ಕಂದ ಹೇಳಪ್ಪ, ಹೆಸರು ಹೇಳ್ಬೇಕಾ? ಹೆಸರು ಹೇಳ ಕಂದ. ನನಗೆ ಒಡಪ ಇಟ್ಟೆಲ್ಲ ಹೇಳಕ್ ಬರಲ್ಲ ಅದಕ್ಕೆ ಹಾಗೆ ಹೇಳ್ತೀನಿ. ಹೆಂಗ ನೋಡಪ್ಪ ನಡಿತೈತೇನ್ವಾ? ಏನ್ ಜೋರ ಮಾಡಪ್ಪ ಹುಡುಗ. ಹಗ್ಗಲ್ಲೇ ಹೊಡ್ರ ಮಗ್ಗಲ್ಲೇ ಬರ್ತಾವ ಸವಿತಾ. ಹಗ್ಗದ್ಲೆ ಬಡಿಯಬೇಕೀಕೇನ, ಹಂಗ ಬಿಟ್ರಕೇನ ಮತ್ತ. ಸರಿ ಸರಿ ಅದಕ್ಕೆ ಹಸಿವು ಆಗ್ತಾ ಇದೆ, ಊಟಕ್ಕೆ ಬಡಿಸ್ ನಡಿ ಅದಕ್ಕೆ.